गुरुर्ब्रह्मा गुरुर्विष्णु गुरुर्देवो महेश्वरः गुरु साक्षात् परब्रह्मा तस्मै श्री गुरवे नमः। तस्मै श्री गुरवे नमः। गुरवे सर्वलोकानां भिषजे भवरोगिणां निधये सर्वविद्यानां दक्षिणामूर्तये नमः। दक्षिणामूर्तये नमः ಅಂತಪ್ಪ ಎಲ್ಲ ಸಮಸ್ತ ಗುರುವರ್ಯರ ಪವಿತ್ರ ಪಾದಾರವಿಂದಗಳಿಗೆ, ಅದರಲ್ಲೂ ವಿಶೇಷವಾಗಿ ಎನ್ನಂತರಂಗದ ಗುರುವರ್ಯರಾಗಿರ್ತಕ್ಕಂಥ, ಬಾಳಿಗೆ ಬೆಳಕು ನೀಡಿರ್ತಕ್ಕಂತಹ ಒಡೆಯರ್ ಗುರು ಚಂದ್ರಶೇಖರ ಶಿವಾಚಾರ್ಯರ ಪಾದಗಳಿಗೆ ಕಿಂಕರನಾದ ಮಲ್ಲಿಗೆನಾಡು ಹೂವಿನ ಹಡಗಲಿಯ ನಿವೃತ್ತ ಮುಖ್ಯೋಪಾಧ್ಯಾಯ ಕವಿ ಸಾಹಿತಿ MPM ಕೊಟ್ರಯ್ಯ ಮಾಡುವ ಶಿರಸಾಷ್ಟಾಂಗ ಪ್ರಣಾಮಗಳು. ವಿಶೇಷವಾಗಿ ಗುರು ಪೌರ್ಣಮಿ ನಿಜಕ್ಕೂ ಕೂಡ ಜೀವನದಲ್ಲಿ ಸರ್ವ ಗುರುಗಳನ್ನು ಸ್ಮರಣೆ ಮಾಡಲಿಕ್ಕೆ ಪರಮ ಪವಿತ್ರವಾಗಿರ್ತಕ್ಕಂತಹ ಒಂದು ದಿನ ಇದು ಅಂತಕ್ಕಂತಹದ್ದು. ಹೀಗಾಗಿ ಎಲ್ಲ ಗುರುಗಳನ್ನು ಸ್ಮರಿಸಬೇಕು. ಯಾಕಂದರೆ ಅಜ್ಞಾನಾತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯಃ ಚಕ್ಷುರುನ್ಮೀಲಿತಂ ದೇವ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ ಅಂದರೆ ನಮ್ಮಲ್ಲಿರ್ತಕ್ಕಂತಹ ಅಜ್ಞಾನವನ್ನು ಅಳಿಸಿ ಸುಜ್ಞಾನದ ಸುಬೋಧೆಯಿಂದ ಜೀವನದ ನಿಜ ಮಾರ್ಗವನ್ನು ತೋರ್ತಕ್ಕಂತಹ ಮಹಾಮಹಿಮರು ಅಂದರೆ ಗುರುಗಳು ಅಂತಕ್ಕಂಥದ್ದು. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಏನಂದರೆ, ಪಿತೃಭಿಃ ತಾಡಿತಃ ಪುತ್ರಃ ಶಿಷ್ಯಸ್ತು ಗುರು ಶಿಕ್ಷಿತಃ ಘನಾಹತಂ ಸುವರ್ಣಂ ಚ ಜಾಯತೆ ಜನಮಂಡಲ. ಜಾಯತೆ ಜನಮಂಡಲ. ಯಾಕಂದರೆ ನೋಡಿ, ಹೇಳ್ತಾರೆ, ತಂದೆಯಿಂದ ಹೊಡೆಸಿಕೊಂಡ ಮಗ, ಗುರುವಿನಿಂದ ಶಿಕ್ಷೆಗೊಳಗಾದಂತಹ ಶಿಷ್ಯ, ಹಾಗೆಯೇ ಸುತ್ತಿಗೆಯ ಏಟು ತಿಂದ ಚಿನ್ನ, ಇವು ಲೋಕದಲ್ಲಿ ಸದಾ ಬೆಳಗುತ್ತವೆ ಎಂಬತಕ್ಕಂತಹ ಒಂದು ಸಂಸ್ಕೃತ ಶ್ಲೋಕ ಸಾಕು ಜೀವನಕ್ಕೆ, ಇನ್ನೇನು ಬೇಕು ಅಂತಕ್ಕಂಥ ವಿಷಯವನ್ನು ಹೇಳಿ, ಇವತ್ತಿನ ಈ ಒಂದು ವಿಶೇಷ ಸಂದರ್ಭದಲ್ಲಿ ನಾನು ಇವತ್ತು ನಮ್ಮ ಗುರುವರ್ಯರಾಗಿರ್ತಕ್ಕಂತಹ ಗುರು ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ನಾಮಾಂಕಿತದಲ್ಲಿ ನಿತ್ಯವೂ ರಚನೆ ಮಾಡ್ತಕ್ಕಂತಹ ಒಂದು ವಚನದ ಒಂದು ವಿಚಾರ, ಇವತ್ತಿನ ನನ್ನ ವಚನ ಸರ್ವ ಗುರುವಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ, ಕೇಳಿ. ನರನೇ ಗುರುವಾಗಿಹರು, ಹರನೂ ಆಗಿಹರು ಇವರು. ಹರನ ಮೀರಿಸುವ ಅಗಾಧ ಶಕ್ತಿಯಾಗಿಹರು. ನರನೇ
ಗುರುವಾಗಿಹರು, ಹರನೂ ಆಗಿಹರು ಇವರು. ಹರನನ್ನೇ ಮೀರಿಸುವ ಅಗಾಧ ಶಕ್ತಿಯೂ ಆಗಿಹರು. ಭವ ಬಂಧನಗಳನ್ನೆಲ್ಲ ತ್ಯಾಗ ಮಾಡಿ ಯೋಗಿಯಾಗಿ ಭೋಗ ಭಾಗ್ಯ ಆಸೆಗಳಿಂದ ದೂರವಾಗಿಹರು. ಭವಬಂಧನಗಳನ್ನೆಲ್ಲ ತ್ಯಾಗ ಮಾಡಿ ಯೋಗಿಯಾಗಿ ಭೋಗ ಭಾಗ್ಯಾಸೆಗಳಿಂದ ದೂರವಾಗಿಹರು. ಜಗವೇ ಮನೆ ಜೀವಿಗಳೆಂಬ ಬಂಧುಗಳೆಂದು ಭ್ರಮಿಸಿ ಹಗಲಿರುಳು ಶ್ರಮಿಸಿದರು ಈ ಜಗದೋದ್ಧಾರಕ್ಕೆ. ಜಗವೇ ಮನೆ ಜೀವಿಗಳೆಂಬ ಬಂಧುಗಳೆಂದು ಭ್ರಮಿಸಿ ಹಗಲಿರುಳು ಶ್ರಮಿಸಿಹರು ಈ ಜಗದೋದ್ಧಾರಕ್ಕೆ. ಜೀವನವ ಮುಡಿಪಿಟ್ಟು ಸಂಭ್ರಮಿಸಿ ಸಂತಸದಿ ಸದಾ ಪೂಜೆ ಜಪ ತಪ ಮೌನ ಧ್ಯಾನಿಸುತ್ತೆ ಪರಶಿವನನ್ನೇ. ಜೀವನವನ್ನೇ ಮುಡಿಪಿಟ್ಟು ಸಂಭ್ರಮಿಸಿ ಸಂತಸದಿ ಸದಾ ಪೂಜೆ ಜಪ ತಪ ಮೌನ ಧ್ಯಾನಿಸುತ್ತೆ ಪರಶಿವನೇ. ನೀಡು ಸುಖ ನೆಮ್ಮದಿಯ ಜೀವಿಗಳಿಗೆ ಎನ್ನುತ್ತಲಿ ಲೀನವಾಗಿಯರೆಮ್ಮ ಗುರು ಚಂದ್ರಶೇಖರ ಒಡೆಯ. ನೀಡು ಸುಖ ನೆಮ್ಮದಿಯ ಜೀವಿಗಳಿಗೆ ಎನ್ನುತ್ತಲೇ ಗುರು ರೇಣುಕರಲ್ಲಿ ಲೀನವಾಗಿಹರೆಮ್ಮ ಗುರು ಚಂದ್ರಶೇಖರ ಒಡೆಯರು. ಗುರು ಚಂದ್ರಶೇಖರ ಒಡೆಯರು. ಎಲ್ಲರಿಗೂ ಶರಣಾರ್ಥಿಗಳು. ನನ್ನ ಈ ಒಂದು ಗುರುಸ್ಮರಣೆಯ ವಚನ ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.